ಕುಣಿದಾವು ಸ್ವಾತಿಯ ಮಳೆ ಹುಯ್ದು ಮುತ್ತುಗಳ ನೆನೆವಾಗಿ ಭೂತಾಯಿ ನೆನೆದು ಹರಸ್ಯಾಳು ಮಾವು ಮಲ್ಲಿಗೆಯೊಳಗೆ ಸುಳಿದಾಡಿ ಎಳೆಗಾಡಿ ಕೋಗಿಲೆ ಕೂಗು ಎಂದು ಸರಬಿಕ್ಕಿತೋ ಅರಸರ ಕಥೆಯಲ್ಲ ಗುರುಗಳ ಮತಿಯಲ್ಲ ಬಿತ್ತಿ ಬೆಳೆದವರ ಪಾಡು ಹಾಡಾಯಿತೋ ಭೇದವ ಮಾಧವ ಕಾಣದ ಜನರು ಓದಲು ಅರಿಯದೆ ಗಾದೆ ಕಟ್ಟಿದರು ಮಣ್ಣಲ್ಲಿ ಮಣ್ಣಾಗಿ ಕಂಪು ದಿಕ್ಕಿಗೆ ತುಂಬಿ ಜಗಕ್ಕೆಲ್ಲ ಸೂಸ್ಯಾರೋ ಸಿರಿಗಂಧ ಜಗಕ್ಕೆಲ್ಲ ಸೂಸ್ಯಾರೋ ಸಿರಿಗಂಧ. ನಮಸ್ಕಾರ. ಸಿರಿಗಂಧ ಪರಿವಾರದ ಪರವಾಗಿ ನಿಮಗೆಲ್ಲರಿಗೂ ವತ್ಸಲ ಮೋಹನ್ ಬಯಸುವ ಸ್ವಾಗತ ಸುಸ್ವಾಗತ. ಅಡಿಕೆ ಬೇಸಾಯವನ್ನ ಹೆಚ್ಚಾಗಿ ಮಾಡೋ ನಮ್ಮ ಮಲೆನಾಡಿನಲ್ಲಿ ತೋಟಗಾರಿಕೆಯಲ್ಲಿ ನಿಪುಣರಾಗಿರುವ ಒಂದು ಪ್ರಮುಖ ವರ್ಗ ಹವ್ಯಕ ಬ್ರಾಹ್ಮಣರು. ಕೃಷಿಯಷ್ಟೇ ಅಲ್ಲದೆ ಸಾಂಸ್ಕೃತಿಕವಾಗಿಯೂ ಹವ್ಯಕರ ಕೊಡುಗೆ ಮಹತ್ತರವಾದದ್ದು. ಅಷ್ಟೇ ಅಲ್ಲ, ಹವ್ಯಕ ಬ್ರಾಹ್ಮಣರ ಆತಿಥ್ಯ ಎಂದಿಗೂ ಮರೆಯುವಂತಿಲ್ಲ. ಈ ಆತಿಥ್ಯದ ಸವಿಯನ್ನು ಸವಿಯಲು ನಾವು ಮಲೆನಾಡಿಗೆ ಹೋಗಬೇಕು. ಅಡಿಕೆ ಬೇಸಾಯದ ಕಷ್ಟ ಸುಖ ಅದನ್ನು ಮಾಡುವವರಿಗೆ ಮಾತ್ರ ಗೊತ್ತು. ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಮತ್ತು ಶಿವಮೊಗ್ಗ ಜಿಲ್ಲೆಗಳಲ್ಲಿ ವಾಸಿಸುತ್ತಿರುವ ಹವ್ಯಕರು ಪ್ರಧಾನವಾಗಿ ಅಡಿಕೆ ಬೇಸಾಯದೊಂದಿಗೆ ಬೆರೆತವರು. ಪಾಣಿಪಂಚೆ ಕಟ್ಟಿ ಮಣ್ಣಿಗಿಳಿದರೆ ಇವರಿಗೆ ಸಮ ಯಾರು? ಹವ್ಯಕ, ಹವಿಕ, ಹೈಗ ಎಂದೆಲ್ಲ ಕರೆಸಿಕೊಳ್ಳುವ ಇವರು ಗೋಕರ್ಣ ಮಂಡಲದ ಶಂಕರಾಚಾರ್ಯ ಪರಂಪರೆಯ ಶಿಷ್ಯರು. ಕಷ್ಟ ಸಹಿಷ್ಣುಗಳಾದ ಇವರು ಆತಿಥ್ಯಕ್ಕೆ ಹೆಸರಾದವರು. ಅವರಾಡುವ ಭಾಷೆ ಹವ್ಯಕ ಕನ್ನಡ. ಈಗ ಕನ್ನಡ ಭಾಷೆಯಲ್ಲಿ ಬಳಕೆಯಲ್ಲಿಲ್ಲದ ಹಳಗನ್ನಡದ ರೂಪವನ್ನು ಉಳಿಸಿಕೊಂಡು ಬಂದಿರುವುದು ಈ ಭಾಷೆಯ ವಿಶೇಷ. ಇದು ಹೇಗೆ ಸಾಧ್ಯವಾಯಿತು ಎನ್ನುವುದು ಸಂಶೋಧಕರಿಗೆ ಆಸಕ್ತಿ ಕೆರಳಿಸುವ ಸಂಗತಿ. ಹವ್ಯಕ ಹೆಂಗಸರು ಜನಪದ ಗೀತೆಗಳ ಗಣಿ, ಸೋಬಾನೆ ಹಾಡುಗಳ ನಿಧಿಯೇ ಅವರಲ್ಲುಂಟು. ಯಕ್ಷಗಾನ, ಬಯಲಾಟ, ಅರ್ಥಗಾರಿಕೆ ಮುಂತಾದರಲ್ಲಿ ಹವ್ಯಕ ಗಂಡಸರು ಪರಿಣತರು. ರಾತ್ರಿ ಇಡೀ ಕವಳ ಮೆಲ್ಲುತ್ತಾ ಪ್ರಸಂಗವನ್ನು ನೋಡುವುದಕ್ಕೆ ಹವ್ಯಕ ಸಮೂಹವೇ ಸಿದ್ಧ. ಸಂಗೀತ, ಸಾಹಿತ್ಯದಲ್ಲಿ ಅಭಿರುಚಿ ಹವ್ಯಕ ಸಂಸ್ಕೃತಿಯ ಹೆಗ್ಗುರುತು. ಇಂತಹ ಒಂದು ಹವ್ಯಕರ ಸಾಮಾನ್ಯ ಜೀವನವನ್ನು ನೋಡೋಣವೇ. ನಿಸರ್ಗದ ಮಡಿಲಲ್ಲಿ ಹುಟ್ಟಿ ಬೆರೆತು ತಮ್ಮದೇ ಆದ ವಿಶಿಷ್ಟ ಜೀವನ ಶೈಲಿಯನ್ನು ಹೊಂದಿರುವ ಮಲೆನಾಡಿನ ಹವ್ಯಕರ ಸಂಸ್ಕೃತಿ ನಮ್ಮ ಜನಪದ ಸಿರಿಯ ಒಂದು ಅವಿಭಾಜ್ಯ ಅಂಗ. ಬಯಲು ಸೀಮೆಯ ಬ್ರಾಹ್ಮಣರಿಗಿಂತ ಆಚಾರ ವಿಚಾರಗಳಲ್ಲಿ ಭಿನ್ನವಾಗಿರುವ ಹವ್ಯಕ ಬ್ರಾಹ್ಮಣರ ಮುಖ್ಯ ವೃತ್ತಿ ಬೇಸಾಯ. ಜನಪದ ಕಲೆಗಳ ಸರಮಾಲೆಗೆ ಇವರದ್ದು ಗಣನೀಯ ಕೊಡುಗೆ. ಹಸಿರು ಬನದ ನಡುವೆ ಹುದುಗಿಸಿಟ್ಟ ಈ ಹವ್ಯಕರ ಮನೆಗಳು ನಗರದ ಮನೆಗಳ ಹಾಗೆ ಬೆಂಕಿ ಪೊಟ್ಟಣಗಳಂತೆ ಅಲ್ಲ. ಯಥೇಚ್ಛವಾಗಿ ಗಾಳಿ, ಬೆಳಕು ಹಾಗೂ ಬಿರುಸಾದ ಮಳೆಯ ಹೊಡೆತಕ್ಕೆ ತಡೆಯಲೆಂದು ಕಟ್ಟಿದ ಹೆಂಚಿನ ತಾರಸಿ ಈ ಉದ್ದುದ್ದನೆಯ ತೊಟ್ಟಿ ಮನೆಗಳ ವಿಶಿಷ್ಟತೆ. ಮನೆಯೊಳಗೆ ಕಾಲಿಟ್ಟ ಕೂಡಲೇ ಚಿತ್ತಾರ ಬಿಡಿಸಿದ ಬಾಗಿಲುಗಳ ಹಾಗೂ ಕಂಬಗಳ ಕಲೆಗಾರಿಕೆ ನಯನ ಮನೋಹರ. ಇಂತಹ ವಾತಾವರಣದಲ್ಲಿ ಬದುಕುವ ಈ ಹವ್ಯಕರು ತಮಗೆ ಬೇಕಾದ ಕಾಯಿ ಪಲ್ಯಗಳನ್ನು ತಾವೇ ಬೆಳೆಯುತ್ತಾರೆ. ಆತಿಥ್ಯಕ್ಕೆ ಹೆಸರಾದ ಇವರಲ್ಲಿ ಒಂದು ಕಾಲಕ್ಕೆ ಮನೆಗೆ ಬಂದ ಅತಿಥಿಗಳಿಗೆ ಬಾಳೆಲೆಯ ಊಟವೇ ಇರುತ್ತಿತ್ತಾದರೂ ಇತ್ತೀಚೆಗೆ ಹಲವು ಕಡೆ ಆ ಜಾಗವನ್ನು ಸ್ಟೀಲಿನ ತಟ್ಟೆಗಳು ಆಕ್ರಮಿಸಿಬಿಟ್ಟಿವೆ.
ಸುಗ್ರಾಸ ಭೋಜನ ಪ್ರಿಯರಾದ ಹವ್ಯಕರಲ್ಲಿ ಊಟದ ಪರಿಕರಗಳಲ್ಲಿ ವೈವಿಧ್ಯತೆಯೇ ಒಂದು ವೈಶಿಷ್ಟ್ಯ. ಊಟವಾದ ನಂತರ ಕವಳ ಹಾಕುವ ಇವರ ಗಮ್ಮತ್ತು ಯಾರನ್ನಾದರೂ ದಂಗುಬಡಿಸುತ್ತದೆ. ನಾಗರಿಕ ಸೌಲಭ್ಯಗಳ ಕಾಲದಲ್ಲೂ ಮನೆಯ ವಾತಾವರಣವನ್ನು ಹಳೆಯ ರೂಪದಲ್ಲೇ ಉಳಿಸಿಕೊಂಡು ನೆಮ್ಮದಿ ಕಾಣುವುದು ಇಲ್ಲಿನ ವಿಶೇಷ. ನಿಮಗೆ ದಾಸರ ಬಗ್ಗೆ ಗೊತ್ತಾ? ಇದೇನು ಹೀಗೆ ಕೇಳ್ತಾ ಇದ್ದೀರಾ? ಕರ್ನಾಟಕದಲ್ಲಿ ಹುಟ್ಟಿ ನಮ್ಮ ಕನಕದಾಸರು, ಪುರಂದರದಾಸರು ಬಗ್ಗೆ. ನಾನು ಆ ದಾಸರ ಬಗ್ಗೆ ಕೇಳ್ತಾ ಇಲ್ಲ, ದೊಂಬಿ ದಾಸರು ಅಂತ ಇದ್ದಾರೆ, ಅವ್ರ ಬಗ್ಗೆ ಗೊತ್ತಾ ಅಂತ ಕೇಳಿದೆ. ದೊಂಬಿ ಅಂದ್ರೆ ಈ ಗಲಾಟೆ ಜಗಳ? ಅಲ್ಲ ಅಲ್ಲ, ಉತ್ತರ ಕರ್ನಾಟಕದಲ್ಲಿ ಇವರನ್ನ ದುಂಬೆ ದಾಸರು, ದಕ್ಷಿಣದಲ್ಲಿ ದೊಂಬಿ ದಾಸರು ಅಂತ ಕರೀತಾರೆ. ನಮ್ಮ ಜನಪದರ ಹೃದಯದಲ್ಲಿ ಮನೆ ಮಾಡಿರುವ ಇವರ ಇಂಪಾದ ಹಾಡನ್ನು ಕೇಳ್ತಾ ಇದ್ರೆ ಎಂಥವರೂ ಮೈ ಮರೀತಾರೆ. ಗುರುವೇ ನಿನ್ನಾಟ ಬಲ್ಲೋರಾರು, ಶಿವನೇ ನಿನ್ನಾಟ ಬಲ್ಲೋರಾರು, ಶಿವನೇ ನಿನ್ನಾಟ ಬಲ್ಲೋರಾರು, ಗುರುವೇ ನಿನ್ನಾಟ ಬಲ್ಲೋರಾರು, ಶಿವನೇ ನಿನ್ನಾಟ ಬಲ್ಲೋರಾರು. ಮಾದಿರಳ್ಳಯ್ಯನ ಮಲ್ಲಿ ಶಿವನು ಗರ್ಜಿಗೆ ನಾಡಿ, ಮಾದಿರಳ್ಳಯ್ಯನ ಮಲ್ಲಿ ಶಿವನು ಪ್ರಸಾದ ಮಾಡಿ ಕೈಲಾಸಕ್ಕೋದರಂತೆ ತೋಂ ತೋಂ ತೋ. ಗುರುವೇ ನಿನ್ನಾಟ ಬಲ್ಲವರಾರು, ಶಿವನೇ ನಿನ್ನಾಟ ಬಲ್ಲವರಾರು, ಗುರುವೇ ನಿನ್ನಾಟ ಬಲ್ಲವರಾರು. ಅಡಪ ದಪ್ಪಣ್ಣನ ಮಲೆಯಲ್ಲಿ ಶಿವನು ಗರ್ಜಿ. ಚೆನ್ನರಾಯಪಟ್ಟಣ ತಾಲೂಕು ಹಿರೇಸಾವಿ ಹೋಬಳಿಯ ತಿಮ್ಮಲಾಪುರದ ಶ್ರೀ ವೆಂಕಟೇಶ್ ಮತ್ತು ಸಂಗಡಿಗರು ನಿರೂಪಿಸಿರುವ ಈ ಕಥೆಯಲ್ಲಿ ದೀಪಾವಳಿಯ ಹಬ್ಬಕ್ಕೆ ತಂಗಿಯನ್ನು ಅತ್ತೆ ಮನೆಯಿಂದ ತವರಿಗೆ ಕರೆದುಕೊಂಡು ಬರುವ ಅಣ್ಣ ತಂಗಿಯ ಮೈಮೇಲಿನ ಒಡವೆ ವಸ್ತ್ರಗಳನ್ನು ಕಂಡು ದುರಾಸೆಗೊಳಗಾಗಿ ಒಡ ಹುಟ್ಟಿದವನೇ ಆದರೂ ಯಾವ ಮಟ್ಟಕ್ಕಿಳಿಯಬಹುದೆಂದು ಹೇಳುವ ಈ ಹಾಡಿನಲ್ಲಿ ತಂಗಿಗೆ ಬಂದೊದಗಿದ ಸ್ಥಿತಿಗಾಗಿ ಮನ ಮಿಡಿಯುತ್ತದೆ. ಅಯ್ಯಗೊಳಿಸಿಕೊಂಡಿತ ದೀವಾಳಿಗಬ್ಬ ನಾಡಿಗೆ ದೊಡ್ಡಬ್ಬ, ಮಗನೇ ದೇಶಕ್ಕೆ ದೊಡ್ಡಬ್ಬ. ಇರುವ ಒಬ್ಬ ಮಗಳನ್ನು ಬಿಟ್ಟು ಹಬ್ಬ ಮಾಡಬಾರ್ದು, ಮಗನೇ ಹಬ್ಬ ಮಾಡಬಾರ್ದು. ತಂಗಿಯ ಮದುವೆ ಮಾಡಿದ ಕಂದ 12 ವರ್ಷವೋ, ಇಲ್ಲಿಗ 12 ವರ್ಷವೋ. 12 ವರ್ಷದಿಂದಲೇ ನಿನ್ನ ಪ್ರೇಮನ ಕರೀಲಿಲ್ಲ, ನಿನ್ನ ತಂಗಿಯ ಕರೀಲಿಲ್ಲ, ಮಗನೇ ನಗಮ್ನ ಕರೀಲಿಲ್ಲ. ಹೆಣ್ಣು ಮಕ್ಕಳಿಗಂದರು ಕಂದ ತೌರಿನಾಸ ಕಾಣೋ, ಮಗನೇ ತೌರಿನಾಸ ಕಾಣೋ. ಹಾಗಲು ಕಾಣ ನನ್ನ ತಾಯಿ ತೌರಿಗೆ ಬಗೆನೋ, ನಾನು ತಂಗಿಯ ಕರ್ವೇನೋ. ಎಂದಿನಾದರೆ ಕರ್ಕೊಂಡೀಗ ಬೇಗನೆ ಬರ್ತೀನಿ ತಾಯಿ, ಬೇಗನೆ ಬರ್ತೀನಿ ಎಂದುದಾಗ ಅಣ್ಣಯ್ಯ ಚಂದದಿ ಬರ್ತವ್ರೆ, ಅಂದದಿ ಬರ್ತವ್ರೆ, ಅಣ್ಣ ಬೇಗನೆ ಬರ್ತವ್ರೆ. ಅಣ್ಣ ಬರುವ ದಾರಿಯಲ್ಲೇ ತಂಗಮ್ಮ ನೋಡುತ್ತಾಳೆ, ಒಳ್ಳೆ 12 ವರ್ಷಕ್ಕಾದರೂ ಅಣ್ಣ ಕರೆಯಲು ಬಂದವನೇ, ನನ್ನ ನೋಡಲು ಬರುತ್ತಾನೆ. ಬೇಗ ಬೇಗನೆ ಅಡಿಗೆ ಮಾಡಿ ತವರಿಗೆ ಹೋಗಬೇಕು, ನನ್ನ ಊರಿಗೆ ಹೋಗಬೇಕು. ನಮ್ಮಪ್ಪನ ಮನೆಯಲ್ಲಿ ಹಬ್ಬ ಮಾಡುತ್ತಾರೆ, ದೀವುಳಿಗೆ ಹಬ್ಬ ಮಾಡುತ್ತಾರೆ. ಬಂದ ಕಣ್ಣನಿಗೆ ಊಟಕ್ಕೆ ನೀಡಿ ಬೇಗನೆ ಹೊರಟವಳೆ. ಅಮ್ಮ ನಮ್ಮಣ್ಣ ನನ್ನ ಕರೆಯಲು ಬಂದ, ತವರಿಗೆ ಕಳಿಸಮ್ಮ. ತವರಿಗೆ ಹೋಗ್ತೀನಿ ತಾಯಿ, ತಾಯಿ ನೋಡಬೇಕು, ತಂದೆ ನೋಡಬೇಕು, ಅಮ್ಮ ತವರಿಗೆ ಕಳಿಸಮ್ಮ. ತಿಪ್ಪೆ ಮೇಗಲ ಸೊಪ್ಪು ತಿಲ್ಲರೆ ತವರು ವಾಸಯಮ್ಮ, ನನ್ನ ಲಗ್ನ ಮಾಡಿಕೊಂಡು 12 ವರ್ಷ ಆಯ್ತು. 12 ವರ್ಷ ತಿನ್ನಲಿ ಅಮ್ಮ, ತಾಯಿ ನೋಡಲಿಲ್ಲ, ನಾನು ತಂದೆ ನೋಡಲಿಲ್ಲ. ತವರು ನೋಡಬೇಕು, ನಾನು ತವರು ನೋಡಬೇಕು, ತವರಿಗೆ
ಕಾಡಿಗೆ ಕರೆತಂದ. ಕಾಡಿನಲ್ಲಿಯ ನಿಂತಲ್ಲಣ್ಣ ಈ ಮಾತು ಆಡ್ತೀಯ ಅಣ್ಣ, ಸುತ್ತ ನೋಡ್ತೀಯ ಅಣ್ಣ. 6 ತಿಂಗಳು ಗರ್ಭಿಣಿ ಕಾಣೋ, ನಡೆಯಲಾರೆ ಕಾಣೋ. ಹೇಗೆ ಬರುಲಣ್ಣ ಅಣ್ಣ, ಹೆಂಗೆ ಬರುಲಣ್ಣ? ನನ್ನ ಮೇಗಲ ಆಸೆ ಬಿಟ್ಟೆ ಕಾಡಿಗೆ ಕರ್ತಂದೆ. ಕೇಳಲೆ ಕೆಟ್ಟ ಮುಂಡೆ ನನ್ನ ಮಾತು ಕೇಳಮ್ಮಿ. ನಿನ್ನ ಅಣ್ಣ ತಂಗಿ ಎಂಬ ಭಾವನೆ ಇಲ್ಲಿಗೆ ಕಳೆದೋಯ್ತೆ, ಗಂಡೆ ಇಲ್ಲಿಗೆ ಮುಗಿದೋಯ್ತೆ. ಗಂಡೆ ಹಣ್ಣನೆಂದು ನೀನು ಭಾವಿಸಬೇಡ, ಗಂಡನು ನಾ ಕಾಣೆ, ನಿನ್ನ ಗಂಡನು ನಾ ಕಾಣೆ. ಮುಂದೆ ಒಳ್ಳೆ ಮಾತಿನಿಂದಲೇ ನಿನ್ನ ಒಡವೆ ಬಿಚ್ಚಮ್ಮಿ, ನಿನ್ನ ಸೀರೆ ಬಿಚ್ಚಮ್ಮಿ. ನಿನ್ನ ಒಂದಿಗೆ ನಮ್ಮಣ್ಣ ಹುಟ್ಟಲಿಲ್ಲವೇನೋ, ಬೆಳೆಯಲಿಲ್ಲವೇನೋ, ಹುಟ್ಟಲಿಲ್ಲವೇನೋ. ನೀನು ಕುಡಿದ ಎದೆಯ ಹಾಲು ಕುಡಿಯಲಿಲ್ಲವೇನೋ, ಕುಡಿಯಲಿಲ್ಲವೇನೋ ಅಣ್ಣ, ಕುಡಿಯಲಿಲ್ಲವೇನೋ. ನನ್ನ ಪ್ರಾಣವ ಕೊಲ್ಲಬೇಡ ಕೇಳೋ ಅಣ್ಣಯ್ಯ, ಕೇಳೋ ನಾಗಣ್ಣ. ನನ್ನ ತಾಯಿಯ ನೋಡಿ ನನ್ನ ಆಸೆ ಕಳೆಯಬೇಕು, ಪ್ರೀತಿ ಕಳೆಯಬೇಕು. ನನ್ನ ತವರಿಗೆ ಹೋಗೋಣ, ನಾವು ಊರಿಗೆ ಹೋಗೋಣ. ಅಣ್ಣ ಅತ್ತ ಮಾವರಾಗಿಂತ ಅಣ್ಣ ಬೇಗದಿ ಬಂದಲ್ಲೋ. ಕಾಣದ ತಂಗಿಯ ಸುಳ್ಳಲ್ಲಿ ಕಾಡಿಗೆ ಕರೆತಂದೆ. ಮೋಸವೇನು ಅಣ್ಣ ನಿನಗೆ, ಧರ್ಮವೇನು ಅಣ್ಣ? ಇದ್ದ ಒಬ್ಬಳ ತಂಗಿಯ ಕೊಲೆ ಮಾಡುತ್ತೀಯ, ಮಾನ ಕಳೀತೀಯ ಅಣ್ಣ, ಧರ್ಮವೇನು ಅಣ್ಣ? ಅಣ್ಣನ ಮಾತು ಕೇಳಲಿಲ್ಲ, ಒಡವೆ ಬಿಚ್ಚವಳೆ, ಸೀರೆ ಬಿಚ್ಚವಳೆ, ಅಣ್ಣನ ಮುಂದೆ ಇರಿಸವಳೆ. ಅಣ್ಣ ಒಡವೆ ಸೀರೆ ಗಂಟು ಮೂಟೆಯ ಬೇಗನೆ ಕಟ್ಟವನೇ, ಎತ್ತಲಾರದ ಕರಿಯ ಕಲ್ಲನೆ ಮೇಲಕ್ಕೆ ಎತ್ತವನೇ. ಕಲ್ಲನಾದರೆ ಎತ್ತಿದ ಕೂಡಲೇ ಸರ್ಪ ಕಡ್ದೈತೆ, ನನ್ನ ಹಾವು ಕಚ್ಚಿದ ನೋಡಿದ ನನ್ನ ನೆಲಕ್ಕೆ ಬಿಟ್ಟವನೇ. 3 ಸಾರಿಯೇ ತಂಗಿಯ ಕೂಗಿ ಪ್ರಾಣವ ಬಿಟ್ಟವನೇ, ಅಣ್ಣ ಜೀವವ ಬಿಟ್ಟವನೇ, ಅಣ್ಣ ಪ್ರಾಣವ ಬಿಟ್ಟವನೇ. ಪ್ರಾಣ ಬಿಟ್ಟಿದ ನೋಡಿ ತಂಗಿ ರೋದನೆ ಮಾಡುತ್ತಾಳೆ. ಸಾಕಿನ ಕಥು ನೋಡಿ, ನಾಟಕ ಆಡ್ತೀರಿ 3 ಗಂಜೆಗೌರ ನಾಟಕನ ಸಾಕ. ತಂದನಾನ ತಾನ ತಂದನಾನ. ಜನಪದ ಗೀತೆಗಳ ಗಾಯನವನ್ನು ಆಧುನಿಕರ ಅಭಿರುಚಿಗೆ ತಕ್ಕಂತೆ ಪರಿಷ್ಕರಿಸಿ ಹಾಡುವ ಕಲೆಗಾರಿಕೆಯನ್ನು ಅನೇಕ ಹೊಸ ಗಾಯಕರು ರೂಪಿಸಿಕೊಂಡಿದ್ದಾರೆ. ಇಂತಹ 10 ಗಾಯಕರಲ್ಲಿ ಇಬ್ಬರಾದ ಶ್ರೀ ಬಾನಂದೂರು ಕೆಂಪಯ್ಯ ಮತ್ತು ಮೈಸೂರು ಮಾದೇವಪ್ಪ ಅವರು ಹಾಡಿರುವ ಈ ಹಾಡು ಅತ್ಯಂತ ಜನಪ್ರಿಯತೆಯನ್ನು ಗಳಿಸಿದೆ. ತಿಂಗಾಳು ಮುಳುಗಿದವೋ, ರಂಗೋಲೆ ಬೆಳಗಿದವೋ, ಸ್ವಾಮಿ ಮದಪ್ಪನ ಪೂಜೆಗೆಂದು ಬಾಳೆ ಬಾಗಿದವೋ. ಸ್ವಾಮಿ ಮದಪ್ಪನ ಪೂಜೆಗೆಂದು ಬಾಳೆ ಬಾಗಿದವೋ. ತಿಂಗಾಳು ಮುಳಗಿದವೋ, ರಂಗೋಲೆ ಬೆಳಗಿದವೋ. ತಿಂಗಾಳು ಮುಳಗಿದವೋ, ರಂಗೋಲೆ ಬೆಳಗಿದವೋ. ನಮ್ಮ ಸ್ವಾಮಿ ಮದಪ್ಪನ ಪೂಜೆಗೆಂದು ಬಾಳೆ ಬಾಗಿದವೋ. ನಮ್ಮ ಸ್ವಾಮಿ ಮದಪ್ಪನ ಪೂಜೆಗೆಂದು ಬಾಳೆ ಬಾಗಿದವೋ. ತಿಂಗಾಳು ಮುಳಗಿದವೋ, ಅಪ್ಪ ಮದಯ್ಯನೋ ಸಣ್ಣ ತೆರಿನ ಮ್ಯಾಲೆ. ಅಪ್ಪ ಮದಯ್ಯನೋ ಸಣ್ಣ ತೆರಿನ ಮ್ಯಾಲೆ. ಸುಮ್ಮನೆ ಕೂತು ಬಾಗಿ ಬರುವಾಗ ಬಾಳೆ ಬಾಗಿದವೋ. ಸುಮ್ಮನೆ ಕೂತು ಬಾಗಿ ಬರುವಾಗ ಬಾಳೆ ಬಾಗಿದವೋ. ತಿಂಗಾಳು ಮುಳಗಿದವೋ, ರಂಗೋಲೆ ಬೆಳಗಿದವೋ. ತಿಂಗಾಳು ಮುಳಗಿದವೋ, ರಂಗೋಲೆ ಬೆಳಗಿದವೋ. ನಮ್ಮ ಸ್ವಾಮಿ ಮದಪ್ಪನ ಪೂಜೆಗೆಂದು ಬಾಳೆ ಬಾಗಿದವೋ. ನಮ್ಮ ಸ್ವಾಮಿ ಮದಪ್ಪನ ಪೂಜೆಗೆಂದು ಬಾಳೆ ಬಾಗಿದವೋ. ತಿಂಗಾಳು ಮುಳಗಿದವೋ, ಅಪ್ಪ ಮದಯ್ಯನೋ ಸಣ್ಣ ತೆರಿನ ಮ್ಯಾಲೆ. ಅಪ್ಪ ಮದಯ್ಯನೋ ಸಣ್ಣ ತೆರಿನ ಮ್ಯಾಲೆ. ಸುಮ್ಮನೆ ಕೂತು ಶರಣಾರು ನೋಡುವಾಗ ಬಾಳೆ ಬಾಗಿದವೋ. ಸುಮ್ಮನೆ ಕೂತು ಶರಣಾರು ನೋಡುವಾಗ ಬಾಳೆ ಬಾಗಿದವೋ. ತಿಂಗಳು ಮುಳಗಿದವೋ,
ಬೆಳಗಿದವೋ ತಿಂಗಳು ಮುಳಗಿದವೋ ರಂಗೋಲೆ ಬೆಳಗಿದವೋ ನಮ್ಮ ಸ್ವಾಮಿ ಮದಪ್ಪನ ಪೂಜೆಗೆಂದು ಬಾಳೆ ಬಾಗಿದವೋ ನಮ್ಮ ಸ್ವಾಮಿ ಮದಪ್ಪನ ಪೂಜೆಗೆಂದು ಬಾಳೆ ಬಾಗಿದವೋ ನಮ್ಮ ಸ್ವಾಮಿ ಮದಪ್ಪನ ಪೂಜೆಗೆಂದು ಬಾಳೆ ಬಾಗಿದವೋ ಬಾಳೆ ಬಾಗಿದವೋ ಬಾವನಸೆ ಕರೆದು ಬಾರೋ ಬಾವ ನಂಜುಂಡನ್ನ ತಂದನ್ನೇ ತಾನು ಬಾವನಸಿ ಕರೆದು ಬಾರೋ ನಮ್ಮ ಬಾವ ನಂಜುಂಡನ್ನ ತಂದನ್ನೇ ತಾನು ತಂದನ್ನೇ ತಾನಾನೋ ತಂದನಾನಿ ತಾನಾನೋ ತಂದನ್ನೇ ತಾನಾನೋ ತಂದನಾನಿ ತಾನಾನೋ ಕೇಳು ತೆಂಗಿನ ಮರೊಳಗಿದ್ದನು ಹುಣ್ಣಿಮೆ ಜಾತ್ರೆ ಬಂದು ಬಿಡುತ್ತು ನಿಮ್ಮ ಭಾವನಾದ ನಂಜುಂಡೇಶ್ವರ ನಂಜನ ಗೂಡಿಗೆ ಹೋಗಿ ದಿಕ್ಕು ದೆಸೆ ಜನಗಳಿಗೆಲ್ಲ ವರ ಕೊಟ್ಟು ಬಿಟ್ಟು ಬರ್ತೀನಿ ಹೇಳಿ ಆ ಮುದನನ್ನು ಸಮತರಿಗೆ ಒಲ್ಕೊಂಡು ನಂಜನ ಗೂಡಿನಲ್ಲಿ ಮರೆತು ಕುಂತವನೇ ಕಲ್ಲು ಬೆಟ್ಟದಲ್ಲಿ ಮಡಗಿ ಮುದುನನ್ನ ಸಾಮಾತಿರಿಗೆ ಕಲ್ಲು ಬೆಟ್ಟದಲ್ಲಿ ಮಡಗಿ ಮುದುನನ್ನ ಸಾಮಾತಿರಿಗೆ ಒಲುಕಂಡು ತಂಗಮ್ಮ ನಂಜನ ಗೋಡಲ್ಲೇ ಮರೆತು ಕುಂತನಲ್ಲೇ ತಂಗಿ ತಂದನ್ನೇ ತಾನು ತಂದನ್ನೇ ತಾನಾನೋ ತಂದನಾನಿ ತಾನಾನೋ ತಂದನ್ನೇ ತಾನಾನೋ ತಂದನಾನಿ ತಾನಾನೋ ತಂದನ್ನೇ ತಾನಾನೋ ತಂದನಾನಿ ತಾನಾನೋ ತಂದನ್ನೇ ತಾನಾನೋ ತಂದನಾನಿ ತಾನಾನೋ ಗಂಡ ಹೋದಾಗಿನಿಂದ ಮಂಡೆಯ ಬಾಚನಿಲ್ಲ ಗಂಡ ಹೋದಾಗಿನಿಂದ ಮಂಡೆಯ ಬಾಚನಿಲ್ಲ ತಿರುಬಿಗೆ ಹೂವ ಮುಡಿಯಲಿಲ್ಲ ನಿಮ್ಮ ಬಾವಂತಿನ್ನ ಇನ್ನೂ ಬರಲಿಲ್ಲ ತಂದನ್ನೇ ತಾನೋ ತಂದನ್ನೇ ತಾನಾನೋ ತಂದನಾನಿ ತಾನಾನೋ ತಂದನ್ನೇ ತಾನಾನೋ ತಂದನಾನಿ ತಾನಾನೋ ವತ್ಸಲ ನಿಮ್ಮ ಕೈ ತೋರಿಸಿ ಆ ಕೈನ ತೋರಿಸಿ ಇದೇನು ಹೆಂಗೆ ಕೇಳ್ತಾ ಇದ್ದೀರಾ? ಹಚ್ಚೆ ಏನಾದರೂ ಹಾಕ್ಸ್ಕೊಂಡಿದ್ದೀರೇನೋ ಅಂತ. ಹಚ್ಚೆ ನಾನು ಹಾಕಿಸ್ಕೊಂಡಿಲ್ಲ. ಹಿಂದಿನ ಕಾಲದ ಜನ ತಮ್ಮ ಪ್ರೀತಿ ಪಾತ್ರರಾದವರ ಅಥವಾ ಇಷ್ಟ ದೇವರ ನೆನಪಿಗೋಸ್ಕರ ಹಚ್ಚೆ ಹಾಕಿಸ್ಕೋತಾ ಇದ್ರು. ನಮ್ಮ ಗ್ರಾಮೀಣ ಹೆಣ್ಣು ಮಕ್ಕಳ ಶೃಂಗಾರ ಸಾಧನವಾಗಿದ್ದ ಹಚ್ಚೆಗೆ ಒಂದು ಕಾಲದಲ್ಲಿ ಬಹಳ ಮಹತ್ವ ಇತ್ತು. ಮನುಷ್ಯನ ಕೊನೆ ಕಾಲದಲ್ಲಿ ಕೂಡ ತಮ್ಮ ಜೊತೆಗೆ ಬರೋದು ಹಚ್ಚೆ ಒಂದೇ ಎಂಬ ನಂಬಿಕೆ ಗ್ರಾಮೀಣರಲ್ಲಿ ಬಲವಾಗಿತ್ತು. ಹಚ್ಚೆಗಳಲ್ಲಿ ನೂರಾರು ವಿಧ, ಸೂರ್ಯ ಚಂದ್ರನನ್ನು ಒಳಗೊಂಡಂತೆ ಪ್ರಕೃತಿಯ ನೂರಾರು ವಿಧಗಳನ್ನು ಚಿತ್ರಿಸುತ್ತಿದ್ದರು. ಭಾರತದ ಅತ್ಯಂತ ಪ್ರಾಚೀನ ಕಲೆಯಾದ ಹಚ್ಚೆ ಈಚೀಚೆಗೆ ವಿದೇಶದಲ್ಲಿ ಕೂಡ ಜನಪ್ರಿಯ ಆಗ್ತಿದೆ ಅಂದರೆ ಆಶ್ಚರ್ಯ ಆಗುತ್ತಲ್ವೇ? ಹಂಗಂದು ಮಾತಿಗೆ ಕಂದ್ಯಾವೋ ಕಲಿ ಮಾಕ ಸೋಸುನು ನಾಡಕ್ಕಿ ಬಲೆ ಮೇಲೆ ಹಾಲೆ ಆಡುವಾಗ ಬೇವೋ ಚಿಗುರುವಾಗ ಅಕ್ಕ ತಂಗ್ಯಾರು ಅಂಗುಳುದಲರಳೂಡಿ ರಂಗೋರಾಜುಣುವ ತುಳಸೀತ ರಂಗೋರಾಜುಣುವ ತುಳಸಿತ ಮೇಲದು ನೀರು ನಿಜ್ಗೆಂಪು ಕಾಣೆ ನಿನ ಮೈ ನಿಜಗೆಂಪು ದೀರ ಗಜಮಕುದ ನೀಲ ಗೌರಿ ಇದ್ಯಾನ ಗುರುದ ರುಸಣ ಇದ್ಯಾನ ಗುರುದ ಇದ್ಯಾನ ಗುರುದ ರುಸಣ ಮೀದ ನೀರು ನಿಜ್ಗೆಂಪು ಕಾಣೆ ನಿನ ಮೈ ಆರೋ ತಿಂಗಳ ಮಸೂರಿ ಅಂಗೈ ಮ್ಯಾಗಳ ಸರು
ಅವಳು ಮುಂಜಾರುಗ ನಾಸಿ ಮನಗೌಳೆ ಮುಂಜಾರುಗ ನಾಸಿ ಮನಗೌಳೆ ತಂಗಮ್ಮ ಹೋಗಮ್ಮ ನಿನ್ನ ತವರಿಗೆ ಹೋಗಮ್ಮ ನಿನ್ನ ತವರಿಗೆ ತಂಗಮ್ಮ ಹೋಗಮ್ಮ ನಿನ್ನ ತವರಿಗೆ ಹಾಲು ಗುಡುಗುಂಟು ಬುರುಸೋ ಸಿಳ್ಳುಂಟು ಜಗ್ಗಿಸಿ ಉಯ್ವೋ ಮಳೆ ಉಂಟು ಜಗ್ಗಿಸಿ ಉಯ್ವೋ ಮಳೆ ಉಂಟು ಆಕಯ್ಯ ನಿಮ್ರಾಯ್ರೆ ಬಿತ್ತಿ ಬೆಳೆದವ್ರೆ ನಿಮ್ರಾಯ್ರೆ ಬಿತ್ತಿ ಬೆಳೆದವ್ರೆ ಆಕಯ್ಯ ತಂದನಾನ ತಾನ ತಂದನಾನನ. ಮತ್ತಷ್ಟು ಜಾನಪದ ವೈವಿಧ್ಯದೊಂದಿಗೆ ಮುಂದಿನ ವಾರ ಸಿರಿಗಂಧದಲ್ಲಿ ನಾವು ನೀವು. ಅಲ್ಲಿವರೆಗೆ ನಮಸ್ಕಾರ. ತಂದನಾನ ತಾನ ತಂದನಾನನ ತಾನನ ತಾನ ತಾನ ತಂದನಾನನ ತಾನ. ಕರುನಾಡ ಮೂಡಲಲ್ಲಿ ಬೆಳ್ಳಿರಾಯರು ಬೆಳಗಿ ಬಣ್ಣದ ನವಿಲು ಕುಣಿದಾವು. ತಂದನಾನ ತಾನ ತಂದನಾನನ. ಸ್ವಾತಿಯ ಮಳೆ ಹುಯ್ದು ಮುತ್ತುಗಳ ತೆನೆಬಾಗಿ ಭೂತಾಯಿ ನೆನೆದು ಹರಸ್ಯಾಳು. ಮಾವು ಮಲ್ಲಿಗೆಯೊಳಗೆ ಸುಳಿದಾಡಿ ಎಳೆಗಾಡಿ ಕೋಗಿಲೆ ಕುಹು ಎಂದು ಸರಬಿಕ್ಕಿತೋ. ಅರಸರ ಕಥೆಯಲ್ಲ ಗುರುಗಳ ಮತಿಯಲ್ಲ ಬಿತ್ತಿ ಬೆಳೆದವರ ಪಾಡು ಹಾಡಾಯಿತೋ. ವೇದವ ವಾದವ ಕಾಣದ ಜನರು ಓದನು ಅರಿಯದೆ ಗಾದೆ ಕಟ್ಟಿದರು. ಮಣ್ಣಲ್ಲಿ ಮಣ್ಣಾಗಿ ಕಂಪು ದಿಕ್ಕಿಗೆ ತುಂಬಿ ಜಗಕ್ಕೆಲ್ಲ ಸೂಸ್ಯಾರೋ ಸಿರಿಗಂಧ. ಜಗಕ್ಕೆಲ್ಲ ಸೂಸ್ಯಾರೋ ಸಿರಿಗಂಧ.